ಸೋಮವಾರ ಚೆನ್ನೈನಲ್ಲಿ ನಡೆದ ವಿಶ್ವಕಪ್ ಕ್ರಿಕೆಟ್ ಟೂರ್ನಿಯ ಪಂದ್ಯದಲ್ಲಿ ಅಫ್ಘಾನಿಸ್ತಾನ ವಿರುದ್ಧ ಸೋತ ನಂತರ ಪಾಕಿಸ್ತಾನದ ಕಳಪೆ ಫೀಲ್ಡಿಂಗ್ ಅನ್ನು ಟೀಕಿಸಿರುವ ಮಾಜಿ ನಾಯಕ ವಾಸಿಂ ಅಕ್ರಂ ಪಾಕ್ ಆಟಗಾರರ ಫಿಟ್ನೆಸ್ ಬಗ್ಗೆ ಕೆಂಡಕಾರಿದ್ದಾರೆ. ಕೆಳಶ್ರೇಯಾಂಕದ ಅಫ್ಘಾನಿಸ್ತಾನದ ವಿರುದ್ಧ ಸೋತ ನಂತರ ಪಾಕಿಸ್ತಾನದ ಮಾಜಿ ನಾಯಕ ವಸೀಂ ಅಕ್ರಂ ಬಾಬರ್ ಆಜಮ್ ಅವರ ತಂಡದ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ಆಟಗಾರರ ಫಿಟ್ನೆಸ್ ಬಗ್ಗೆ ಪ್ರಶ್ನೆ ಎತ್ತಿರುವವರು ದಿನಕ್ಕೆ 8 ಕೆಜಿ ಮಟನ್ ತಿಂತಾರೆ, ಫಿಟ್ನೆಸ್ ಎಲ್ಲಿ ಎಂದು ಪ್ರಶ್ನೆ ಮಾಡಿದ್ದಾರೆ. ಕಳೆದ 2 ವರ್ಷಗಳಿಂದ ಪಾಕಿಸ್ತಾನದ ಆಟಗಾರರಿಗೆ ಫಿಟ್ನೆಸ್ ಪರೀಕ್ಷೆಯನ್ನ ಇಲ್ಲ. ಯೂಸುಫ್ ಕೋಚ್ ಇದ್ದಾಗ ನಿಜಕ್ಕೂ ಕೂಡ ತಂಡಕ್ಕೆ ಹೆಚ್ಚಿನ ಒಂದು ರೀತಿಯಲ್ಲಿ ಫಿಟ್ನೆಸ್ ಬಗ್ಗೆ ಕಾಳಜಿಯನ್ನು ಕೊಡಲಾಗ್ತಿತ್ತು. ಆದರೆ ಅವರನ್ನೇ ಕೋಚ್ ಸ್ಥಾನದಿಂದ ತೆಗೆದುಹಾಕಿದ್ರು. ಈ ಆಟಗಾರರು ಪ್ರತಿದಿನ 8 ಕೆಜಿ ಮಟನ್ ತಿನ್ನುವಂತ ಕಾಣಿಸುತ್ತೆ, ಫಿಟ್ನೆಸ್ ಪರೀಕ್ಷೆ ಬೇಡವೆ ಅಂತ ಸ್ಪೋರ್ಟ್ಸ್ ಚಾನಲ್ ಒಂದಕ್ಕೆ ತಿಳಿಸಿದ್ದಾರೆ. ಪರೀಕ್ಷೆಗಳಿರಬೇಕು, ಪ್ರೊಫೆಷ್ನಲ್ ಆಗಿ ಕ್ರಿಕೆಟ್ ಆಡಬೇಕು, ನೀವು ದೇಶಕ್ಕೆ ಆಡ್ತಿರೋದು, ನಿಮಗೆ ಸಂಬಳ ನೀಡಲಾಗುತ್ತೆ, ನಾನು ಮಿಸ್ಬಾ ಜೊತೆಗಿದ್ದೇನೆ. ಮಿಸ್ಬಾ ಕೋಚ್ ಆಗಿದ್ದಾಗ ಅವರು ಆ ಮಾನದಂಡವನ್ನು ಹೊಂದಿದ್ರು, ಆಟಗಾರರು ಅವರನ್ನು ದ್ವೇಷಿಸ್ತಿದ್ರು ಅಂತೇಳಿದ್ದು. ಪಾಕಿಸ್ತಾನ ತಂಡ ಶುಕ್ರವಾರ ಚೆನ್ನೈನಲ್ಲಿ ದಕ್ಷಿಣ ಆಫ್ರಿಕಾ ತಂಡವನ್ನು ಎದುರಿಸುತ್ತೆ, ಅಲ್ಲಿಯೂ ಸೋತರೆ ಸೆಮಿಫೈನಲ್ ಪ್ರವೇಶ ಕನಸಿನ ಮಾತು. ಪಾಕ್ ಅಕ್ಷರಶಃ ಅದು ಭಾರತದಲ್ಲಿ ನಡೀತಿರೋ ವಿಶ್ವಕಪ್ಪಲ್ಲಿ ಪಾಕಿಸ್ತಾನದ ಹಣೆಬರ ನೋಡೋಕ್ಕಾಯ್ತಾ ಇಲ್ಲ, ಅದು ಅಫ್ಘಾನಿಸ್ತಾನದ ವಿರುದ್ಧ ಕೂಡ ಸೋಲ್ತು.